ನಮಸ್ಕಾರ ಎಲ್ರಿಗೂ, ವೀಕ್ಷಕರಿಗೆ, ಪ್ರೇಕ್ಷಕರಿಗೆ, ಕೇಳುಗರಿಗೆಲ್ಲ ನಮಸ್ಕಾರ. ಬಾಬು ಹಿರಣ್ಣಯ್ಯ ಅವರೇ ನಮಸ್ಕಾರ, ಗುಂಡೂರಾಯರೇ, ರಾಮನಾಥ್ ಅವರೇ, ಇವತ್ತು ನಮಸ್ಕಾರ, ಇಂದೂಶ್ರೀ ಅವರು ಬಂದು ಸೇರ್ಕೊಂಡಿದ್ದಾರೆ, ನಮಸ್ಕಾರ ನಿಮ್ಗೆಲ್ರಿಗೂ. ಕೈಲಾಸಮ್ ಅನ್ನೋ ಒಂದು ವಿಷಯ ಹೇಗಪ್ಪ ಅಂದ್ರೆ, ಅದನ್ನ ಮುಗಿಸೋದಕ್ಕೆ ಮನಸ್ಸು ಬರೋದಿಲ್ಲ, ಮನಸ್ಸು ಬರೋದಕ್ಕೆ ಆಸ್ಪದವೂ ಇಲ್ಲ. ನಾವು ಶುರು ಮಾಡಿದಾಗ ಒಂದಷ್ಟು ನಾಲ್ಕಾರು ನಾಟಕಗಳನ್ನ ಪರಿಚಯ ಮಾಡ್ಕೊಂಡ ಅಂತ ಹೋಗಿ, ನಾಟಕಗಳಾಯ್ತು, ಹಾಡುಗಳಾಯ್ತು, ಆಮೇಲೆ ಕೆಲವು ಕಡೆ ಕೈಲಾಸಮ್ ಅವರು ನಾಟಕ ಬರೀಬೇಕಾದ್ರೆ ಅದರಲ್ಲಿ ಕನ್ನಡಕ್ಕಿಂತ ಹೆಚ್ಚಾಗಿ ಇಂಗ್ಲಿಷೇ ಇರುತ್ತೆ ಅನ್ನುವಂತಹ ಕೆಲವೊಂದು ಕ್ರಿಟಿಸಿಸಮ್ ಇರ್ತಿತ್ತು ಆ ಕಾಲಕ್ಕೆ. ಅದಕ್ಕೆ ಡಿಸ್ಪ್ರೂವ್ ಮಾಡ್ತಾ ನಾವು ಕೈಲಾಸಮ್ ಕನ್ನಡದಲ್ಲೇ ಕೂಡ ಎಷ್ಟು ಚೆನ್ನಾಗಿ ರಚನೆ ಮಾಡಿದ್ದಾರೆ ಅಂತ ತೋರಿಸಿದ್ವಿ. ಆದರೆ ಕೈಲಾಸಮ್ ಅವರು ಕನ್ನಡದಲ್ಲಿ ನಾಟಕ ಬರೀಕ್ ಹೋಗಿ ಕನ್ನಡ ಇಂಗ್ಲಿಷ್ ಬೆರಕೆ ಮಾಡಿ ಹೇಳಿದ್ರು ಅಂತ ಹೇಳಿಬಿಟ್ರೆ ಅದು ಕೇವಲ ಒಂದು ಒಳ್ಳೆ ವಿಗ್ರಹನ ಒಂದು ಭಾಗ ಮಾತ್ರ ನೋಡಿ ಮಿಕ್ಕಿದ್ದನ್ನ ಯಾವುದು ನೋಡದೆ ಹಾಗೆ ಹೋದಂಗೆ ಆಗತ್ತೆ. ಕೈಲಾಸಮ್ ಅವ್ರಿಗೆ ಇಂಗ್ಲಿಷ್ ಮೇಲಿದ್ದಂತಹ ಒಂದು ಪ್ರಭುತ್ವ, ಅದರಲ್ಲಿ ಅವ್ರು ಬರೆದಂತಹ ನಾಟಕಗಳು, ಹಾಡುಗಳು, ಕೊನೆಗೆ ಚುಟುಕುಗಳು ಕೂಡ ಬರೆದಿದ್ದಾರೆ ಇಂಗ್ಲಿಷ್ನಲ್ಲಿ. ಅವರ ಇಂಗ್ಲಿಷ್ನಲ್ಲಿ ಬರ್ತಿರೋ ಚುಟುಕುಗಳು ಯಾವ ಇಂಗ್ಲಿಷ್ ಅನ್ನೋ ಪೊಯೆಟ್ಗಿಂತ ಕಮ್ಮಿ ಇಲ್ಲ. ಇಂಗ್ಲಿಷ್ನಲ್ಲಿ ಅವರೇ ಹೇಳ್ತಾರಲ್ಲ, ಇಂಗ್ಲಿಷಲ್ಲಿ ಪೊಯೆಟ್ ಎಂಬ ಕವಿ ಇದಾನಲ್ಲ, ಆ ಇಂಗ್ಲಿಷ್ ಪೊಯೆಟ್ ಕವಿಗಿಂತನೂ ಯಾವುದೇ ರೀತಿ ಕಮ್ಮಿ ಇಲ್ಲ. ಆದರೆ ಅದನ್ನ ಅಷ್ಟೇ ಸೊಗಸಾಗಿ ಕನ್ನಡಕ್ಕೆ ಭಾಷಾಂತರ ಮಾಡಿದವರು, ಭಾವಾಂತರ ಮಾಡಿದವರು ಅಷ್ಟೇ ಪ್ರಸಿದ್ಧರಾದ ನಮ್ಮ ಕನ್ನಡದ ಗರಡಿಯಾಳು ಅನ್ನಿಸ್ಕೊಂಡಂತಹ ಜಿ ಪಿ ರಾಜರತ್ನಂ ಅವರು. ಇವತ್ತು ನಾವು ಕೈಲಾಸಮ್ ಅವರ ಕೆಲವೊಂದು ಚುಟುಕುಗಳು ಇಂಗ್ಲಿಷ್ನಲ್ಲಿ, ಆಮೇಲೆ ಅದರಲ್ಲಿ ಅದನ್ನ ಕನ್ನಡಕ್ಕೆ ಭಾಷಾಂತರ ಮಾಡಿರುವಂತ ಜಿ ಪಿ ರತ್ನಂ ಅವರ ಭಾಷಾಂತರ ಕೇಳ್ಕೊಂಡು ಆ ಚುಟುಕದ ಹಿಂದಿನ ಒಂದಷ್ಟು ಸ್ವಾರಸ್ಯವನ್ನ ತಿಳ್ಕೊಳ್ಳೋಣ. ಗುಂಡೂರಾಯರೇ, ಇವತ್ತು ನಮಗೆ ಮೊದಲು ಯಾವ ಇಂಗ್ಲಿಷ್ ಪದ್ಯನ ಹೇಳ್ತೀರಾ ನಮ್ಗೆ? ಕೈಲಾಸಮ್ ಬಹಳ ಚೆನ್ನಾಗಿ ಹೇಳಿದ್ರಿ. ಜಿ ಪಿ ರಾಜರತ್ನಂ ನೋಡಿ, ನರ್ಕ ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ನನ್ನ ಮನಸ್ಸನ್ನೇ ಕಾಣೆ ಅಂದ್ರು. ಅವ್ರು ಹೇಳ್ತಾ ಇದ್ರು, ನನ್ನ ಉಚ್ಛ್ವಾಸ ಎಲ್ಲಾ ಭಾಷೆಯಲ್ಲೂ ಇದೆ, ಆದ್ರೆ ನನ್ನ ನಿಶ್ವಾಸ ಮಾತ್ರ ಕನ್ನಡ ಮಾತ್ರ ಅಂತ ಇತ್ತು ಜಿ ಪಿ ರಾಜರತ್ನಂ. ಅವರು ಕೈಲಾಸಂ ಬರೆದಿರೋ ಕೆಲವು ನಾಲ್ಕೈದು ಪದ್ಯಗಳನ್ನ ಕನ್ನಡ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಒರಿಜಿನಲ್ ಯಾವುದು, ಕನ್ನಡ ಯಾವುದು, ಟ್ರಾನ್ಸ್ಲೇಷನ್ ಯಾವ್ದು ಅಂತ ಗೊತ್ತಾಗ್ತಾ ಇರೋಷ್ಟು. ಮೊದಲನೇದಾಗಿ ಒಂದು ತೋರಿಸ್ತೀನಿ, ಬಾಬು ಹಿರಣ್ಣಯ್ಯನವರು ಅದನ್ನ ಟ್ರಾನ್ಸ್ಲೇಟ್ ಮಾಡಿರೋದನ್ನ ಪ್ರೆಸೆಂಟ್ ಮಾಡ್ತಾರೆ ನಮ್ಗೆ. ಕೈಲಾಸ ಮೊದಲೇ ಅವ್ರ ನಾಟಕಗಳ ಬಗ್ಗೆ ಅವ್ರು ಹೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಇದು ನನ್ನ ಒರಿಜಿನಲ್ ಕ್ರಿಯೇಷನ್ ಅಲ್ಲ. ದೀಸ್ ಸೀನ್ಸ್, ದೀಸ್ ವರ್ಡ್ಸ್ ಯು ವಿಲ್ ಸಿ ಅಂಡ್ ಹಿಯರ್, ದೀಸ್ ಸೀನ್ಸ್ ಅಂಡ್ ವರ್ಡ್ಸ್ ಯು ವಿಲ್ ಸಿ ಅಂಡ್ ಹಿಯರ್, ಐ ಹ್ಯಾವ್ ಸೀನ್ ಅಂಡ್ ಹರ್ಡ್ ಬಿಫೋರ್, ಆಸ್ ಕಿಂಗ್ ಆರ್ ಪ್ರೀಸ್ಟ್ ಪೋರ್ಟ್ರೂನ್ ಆರ್ ಪಿಯರ್ ಸಮ್ವೇರ್ ಸಮ್ವೆನ್ ಆಫ್ ಯೋ. ಇದು ಪದ್ಯ ಇಂಗ್ಲಿಷ್. ಕೈಲಾಸ ಕನ್ನಡಕ್ಕೆ ಹೇಗೆ ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ ಅನ್ನೋದನ್ನ ನಮ್ಮ ಬಾಬು ಅವರು ಹೇಳ್ಬೇಕು. ನೋಡಿ, ಇಲ್ಲಿ ಡೈರೆಕ್ಟ್ ಆಗಿ ಫಸ್ಟ್ ಟ್ರಾನ್ಸ್ಲೇಷನ್ ಹೊಟ್ಟೋಗೋಣ. ನೀವು ಕಾಣುವ ನೀವು ಕೇಳುವ ದೃಶ್ಯಗಳ ನಿದ ಮಾತುಗಳ ನಿದ ಗಂಡಿ ಏನು ಕೇಳಿ ಏನು ನೀನಿ ನಾನಿ ಮೊದಲು ಪೂರ್ವದಲೆ ರಾಜನಾಗಿಯೋ ವಿಪ್ರನಾಗಿಯೋ ಭೀರುವಾಗಿಯೋ ಧೀರನಾಗಿಯೋ ಎಲ್ಲಿಯೋ ಮೇಣ್ ಏಗಳೋ ಜನಿಸಿರ್ದ ಕಾಲದಲ್ಲಿ ಇಂತಾರೆ. ಅಂದ್ರೆ ಇಲ್ಲಿ ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ನಾಟಕಕಾರ ಕಂಡ ಅಂತೀವಿ. ಅಂದ್ರೆ ಇಲ್ಲಿ ನಮಗೆ ತೋರಿಸುವ ಮುನ್ನ ನಾಟಕಕಾರ ಇದನ್ನ ಮುಂಚೆಯೇ ಎಲ್ಲೋ ಕಂಡಿದ್ದಂತ. ಆ ಎಲ್ಲೋ ಕಂಡಿದ್ದನ್ನ ಅಂದ್ರೆ ಜಗದ ಸೃಷ್ಟಿಯಲ್ಲಿ ಎಲ್ಲವೂ ಅಡಕವಾಗಿದೆ, ಅದಷ್ಟನ್ನ ತೆಗೆದು ಒಂದು ಹೂರ್ಣವನ್ನ ಅದಕ್ಕೆ ಕಣಕವನ್ನ ಹಾಕಿ ಒಂದು ನವಿರಾದಂತಹ ಒಬ್ಬಟ್ಟನ್ನ ಮಾಡಿ ನಿಮ್ಗೆ ಉಣಿಸ್ತಾ ಇದ್ದೀನಿ ಅನ್ನೋದು ಕೈಲಾಸಮ್ ಅವರ ಪದ್ಯವನ್ನ ಎಷ್ಟು ಅದ್ಭುತವಾದ ಪದಗಳಲ್ಲಿ ಇವರು ಟ್ರಾನ್ಸ್ಲೇಟ್ ಮಾಡ್ತಾರೆ ನೋಡಿ ರಾಜರತ್ನಂ ಅವರು, ಅಲ್ವಾ ಗುಂಡೂರಾಯರೇ? ಬಹಳ ಅದ್ಭುತವಾಗಿ ಟ್ರಾನ್ಸ್ಲೇಟ್ ಮಾಡಿ ಅದನ್ನ ನೋಡಿ, ಪದಗಳು ಎಷ್ಟು ಚೆನ್ನಾಗಿದೆ. ಇಂಗ್ಲಿಷ್ನಷ್ಟೇ ಸ್ಟ್ಯಾಂಡರ್ಡ್ ಸಮ್ವೇರ್ ಸಮ್ವೆಲ್ ಸಮ್ವೆನ್ ಅನ್ನೋದನ್ನ ಎಲ್ಲಿಯೋ ಏಗಳೋ ಎಷ್ಟು ಚೆನ್ನಾಗಿದೆ ಅದು, ಏಗಳೋ ಸಮ್ವೆನ್ ಎಂತ ಬ್ಯೂಟಿಫುಲ್ ಪದ್ಯ. ಅಂದ್ರೆ ಇದ್ರೊಳಗೆ ಏನ್ ತೋರಿಸುತ್ತೆ, ಕೈಲಾಸಂ ನಮ್ಮ ಸಂಪ್ರದಾಯದಲ್ಲಿ ಹಿಂದೂ ಇದು ಪುನರ್ಜನ್ಮ ಪೂರ್ವಜನ್ಮ ಇತ್ತು ಅನ್ನೋದನ್ನ ಅವರೇ ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ಕೊಳ್ಳೋದು. ಪೂರ್ವಜನ್ಮ ಪುನರ್ಜನ್ಮ ಅದೆಲ್ಲ ಮೂಢನಂಬಿಕೆ ಅಂತ ಅನ್ಕೊಂಡಿರೋ ಮೂಢನಂಬಿಕಸ್ಥರ ಬಗ್ಗೆ ನಾವೇನು ಮಾತಾಡಬೇಡ, ಆದ್ರೆ ಇದ್ರೊಳಗೆ ಯಾವ ತರ ಇದೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇದು ಇಂಗ್ಲಿಷು ಮತ್ತು ಕನ್ನಡ ಎರಡು ಸಮಸಮವಾಗಿ ತಕ್ಕಡಿನಲ್ಲಿ ಇಟ್ಟರೆ ತೂಗುವಂತದ್ದು. ಎರಡನೇ ಪದ್ಯಕ್ಕೆ ಹೋಗೋಣ. ದ ಆಂಕರೈಟ್ ಕ್ರೈಸ್ ಇನ್ ಕಾರ್ಡಿಯಾಕ್ ಸೈಸ್,
the anchorite cries in cardiac size, complaining this world is but a show. The anchorite cries in cardiac size, complaining the world is but a show. An artist decries such dolorous cries and gives us his soft glow. ಒಂದೊಂದು ಪದನೂ ಒಂದೊಂದು ಚಿನ್ನದ ನಾಣ್ಯ ಕೊಟ್ಟಂಗೆ. ಇದನ್ನ ದಯವಿಟ್ಟು ಕನ್ನಡದಲ್ಲಿ ಹೇಗೆ ಮಾಡಿದ್ದಾರೆ ಜಿ ಪಿ ರಾಜರತ್ನ ನಮ್ಮ ರಾಮಶಾಸ್ತ್ರಿಗಳು ತೋರಿಸ್ಬೇಕಾಗಿ ಪ್ರಾರ್ಥನೆ. ಈಗ ಹೇಳಿದ್ರಲ್ಲ ಗುಂಡುರಾಯರೇ ನೀವು ಇಂಗ್ಲಿಷ್ ನಲ್ಲಿ ಪದ್ಯನ, ಇದನ್ನ ಯಾರ ಬರ್ದಿನೂ ಅಂತ ಹೇಳದೆ ಹೋಗಿದ್ದಿದ್ರೆ ನಾವು ಬಹುಶಃ ಇದು ಶೇಕ್ಸ್ಪಿಯರ್ದು ವಿಲಿಯಂ ವರ್ಡ್ಸ್ವರ್ತ್ದು ಅನ್ಕೋಬೇಕಾಗಿತ್ತು. ಆ ಲೆವೆಲ್ ಅಲ್ಲಿ ಬರೆದಿದ್ದಾರೆ ಇದನ್ನ. ನಮ್ಮ ಜಿ ಪಿ ರಾಜರತ್ನಂನವರು ಎಷ್ಟು ಚೆನ್ನಾಗಿ ಅಷ್ಟೇ ಸ್ಟ್ಯಾಂಡರ್ಡ್ ಆಗಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾರಪ್ಪ ಅಂದ್ರೆ, ತಾಪಸನು ನಿಟ್ಟುಸಿರನು ಎದೆಯಾರ ಬಿಟ್ಟು, ತಾಪಸನು ನಿಟ್ಟುಸಿರನು ಎದೆಯಾರ ಬಿಟ್ಟು, ಆಕ್ಷೇಪ ಗೈವನು ಈ ಜೀವನವು ಬರೀ ನಟನೆ ಎಂದು. ಕವಿಯೋ ತಾನೀ ತೆರೆದ ಗೋಳ ಬದಿಗಿಟ್ಟು, ದಾನಗೈವನು ತನ್ನ ಬಳಿಕ ಬಂದಾ ಬೆಳಕ ತಂದು. ಅಂದ್ರೆ ಇಲ್ಲಿ ಒಬ್ಬ ತಾಪಸಿಗೂ ಒಬ್ಬ ಕವಿಗೂ ಯಾವ ರೀತಿಯ ಅಂತಹ ವಿರುದ್ಧವಾದಂತಹ ದೃಷ್ಟಿಕೋನ ಇದೆ ಅಂತ. ಒಬ್ಬ ತಾಪಸಿ ಹೇಳ್ತಾನಂತೆ ಈ ಜೀವನ ಎಲ್ಲ ಬರೀ ನಟನೆ ಅಂತ ನಿಟ್ಟುಸಿರಿ ಬಿಡ್ತಾನಂತೆ. ಆದ್ರೆ ಒಬ್ಬ ಕವಿ, ಒಬ್ಬ ನಾಟಕಕಾರ, ಒಬ್ಬ ಆರ್ಟಿಸ್ಟ್ ಈ ತೆರೆದ ಗೋಳನ ಬದಿಗಿಟ್ಟು ಹೇಳ್ತಾನ, ದಾನ ಮಾಡ್ತಾನಂತೆ, ನನ್ನ ಬಳಿಕ ಇದು ಬರುವಂತ ಬೆಳಕಿದು ಅಂತ, ನಾನು ಅಳಿಯುವೆನು ನನ್ನ ಕೃತಿಯುಳಿಯುವುದು ಅಂತ ಕೈಲಾಸಮ್ಮವರು ಬೇರೆ ಕವಿಗಳು ಹೇಳ್ತಾರೆ. ಸೊ ಆ ರೀತಿ ಕೈಲಾಸಮ್ಮವ್ರಿಗೆ ಡಿ ವಿ ಜಿ ಅವರು ಕೇಳಿದಂತಲ್ಲ ಯಾವಾಗ್ಲೂ ಒಂದ್ಸಲ, ಏನಪ್ಪ ನೀನೇನು ಶಾಶ್ವತವೋ ಅಂತ. ಯಾಕೆಂದ್ರೆ ಕೈಲಾಸಮ್ಮವ್ರು ಏನು ಬರಿತಿರ್ಲಿಲ್ಲ. ಅದಕ್ಕೆ ಕೈಲಾಸಮ್ಮವರು ಬಹಳ ಕಾನ್ಫಿಡೆಂಟ್ ಆಗಿ ಹೇಳದಂತೆ, ನನ್ನ ಮುಂದಿನ ಪೀಳಿಗೆಯ ಭವಿಷ್ಯದಲ್ಲಿ ನನಗೆ ಬಹಳ ನಂಬಿಕೆ ಇದೆ ಅಂತ. ಐ ಬಿಲೀವ್ ಇನ್ ದ ಲಕ್ ಆಫ್ ಪೋಸ್ಟರಿಟಿ ಅಂತ. ಅದಕ್ಕೆ ಧ್ವನಿ ಕೊಡತ್ತೆ ಈ ಒಂದು ಒಳ್ಳೆ ಪದ್ಯ ಅಲ್ವೇ ಗುಡರಾಯರೇ? ಹಾ, ಬಹಳ ಚೆನ್ನಾಗಿ ಹೇಳಿದ್ರಿ ನೀವು. ಇದ್ರಲ್ಲಿ ನೀವ್ ಹೇಳಿದ್ರಲ್ಲ ಶೇಕ್ಸ್ಪಿಯರ್ ವರ್ಡ್ಸ್ ವರ್ತ ಬರ್ದಂಗಿದೆ ಅಂತ, ನಿಜವಾಗ್ಲು ಕೈಲಾಸಂ ಒಂದೊಂದು ಪದ ನಿಜವಾಗ್ಲೂ ವರ್ಡ್ಸ್ ಬರ್ತ್ ಅವ್ರು ಬರ್ತದ್ದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಂಗ್ಲಿಷ್ ಮತ್ತು ಕನ್ನಡ. ಆಂಕರೈಟ್ ಕ್ರೈಸ್ ವಿತ್ ಕಾರ್ಡಿಯಾಕ್ ಸೈಸ್ ಅಂದ್ರೆ, ಇದನ್ನ ಜಿ ಪಿ ರಾಜರತ್ನ ಹೇಳ್ತಾರೆ, ನಿಟ್ಟುಸಿರನ್ ಎದೆಯಾರ ಬಿಟ್ಟು, ಕಾರ್ಡಿಯಾಕ್ ಸೈಸ್ ಎದೆಯಾರ ಬಿಟ್ಟು. ಎಷ್ಟು ಚೆನ್ನಾಗಿದೆ ನೋಡಿ, ಬಹಳ ಚೆನ್ನಾಗಿದೆ. ವರ್ಲ್ಡ್ ಇಸ್ ಬಟ್ ಎ ಶೋ, ಕಂಪ್ಲೈನಿಂಗ್ ಅಂದ್ರೆ ಆಕ್ಷೇಪ ಗೈವನು ಕಂಪ್ಲೈನಿಂಗ್ ಅಂಡ್ ಗಿಫ್ಟ್ಸ್ ಅಸ್ ಇಸ್ ಆಫ್ಟರ್ ಗ್ಲೋ ಅನ್ನೋದು ನನ್ನ ಪ್ರಕಾರ ಇಂಗ್ಲಿಷ್ಗಿಂತ ಕನ್ನಡ ಚೆನ್ನಾಗಿದೆ. ಆಫ್ಟರ್ ಗ್ಲೋ ಅನ್ನೋದನ್ನ ರಾಜರತ್ನ ತನ್ನ ಬಳಿಕ ಬಂದ ಬೆಳಕ, ಎಷ್ಟು ಚೆನ್ನಾಗಿದೆ ಅಲ್ವಾ? ಬಳಿಕ ಬಂದ ಬೆಳಕ. ಇದಕ್ಕೆ ಮೋಸ್ಟ್ಲಿ ಇವ್ರದ್ದು ನಮ್ಮ ಜಿ ಎಸ್ ಶಿವರುದ್ರಪ್ಪ ನೋಡಿದ ಒಂದು ಕವನ ಇದೆಯಲ್ಲ, ಅದು ಇದೇ ತರ ಅರ್ಥ ಧ್ವನಿ ಕೊಡತ್ತೆ ಅಂತ ಕಾಣತ್ತೆ ಅಲ್ವಾ? ವೇದಾಂತಿ ಹೇಳಿದನು ಕೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹೇಳಿದನು ಅಂತೇನೋ ಬರುತ್ತಲ್ಲ ಏನದು, ಕವಿಯೊಬ್ಬ ಸಾರಿದನು ಕೊನ್ನೆಲ್ಲ ಮಣ್ಣು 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 ಅಂತವ್ರು. ಓಕೆ, ಈಗ ಇನ್ನೊಂದು. ಈಗ ಕೈಲಾಸಂ ಯಾರೋ ಕೇಳಿದ್ರಂತೆ, ನೀವ್ ಯಾತಕ್ಕೆ ನಾಟಕ ಬರೆಯೋದು, ಅದ್ರ ಉದ್ದೇಶ ಏನು ಅಂತ ಕೇಳಿದಾಗ ಕೈಲಾಸಂ ಒಂದ್ ಕಡೆ ಹೇಳಿದ್ದಾರೆ, ನಾನ್ ಬರೆಯೋ ನಾಟಕಗಳ ಬರೆಯೋ ಉದ್ದೇಶ ಏನಪ್ಪಾ ಅಂದ್ರೆ, ಬುದ್ಧಿ ಇರೋರ್ನ ನಗಸೋದು, ಹೃದಯ ಇರೋರ್ನ ಅಳಿಸೋದು. ತಮಾಷೆ ಕೊಂಡಿದ್ವಿ ನಾವು, ಅದಕ್ಕೆ ಪೂರಕವಾಗಿ ಒಂದು ಪದ್ಯ ಇದೆ, ಅದನ್ನ ರಾಮನಾಥ್ ಅವರು ದಯವಿಟ್ಟು ಟ್ರಾನ್ಸ್ಲೇಷನ್ ಪ್ರೆಸೆಂಟ್ ಮಾಡ್ಬೇಕು ಅಂತ. ಎ ಪೊಯೆಟ್ಸ್ ಗರ್ಡನ್ ಈಸ್ ನಾಟ್ ಗೋಲ್ಡ್, ನಾಟ್ ಪ್ಯಾರಿಯನ್ ಬಸ್ಟ್, ನಾಟ್ ಟ್ರಾಪಿಂಗ್ಸ್ ಬ್ರೇವ್. ಯಾವ್ದು ಪೊಯೆಟ್ ಕೇಳಲ್ವತ್ತೆ? ಎ ಪೊಯೆಟ್ಸ್ ಗರ್ಡನ್ ಈಸ್ ನಾಟ್ ಗೋಲ್ಡ್, ನಾಟ್ ಪ್ಯಾರಿಯನ್ ಬಸ್ಟ್, ನಾಟ್ ಟ್ರಾಪಿಂಗ್ಸ್ ಬ್ರೇವ್. ಎ ಟಿಯರ್ ಎ ಟಿಟರ್ ಫ್ರಮ್ ಯಂಗ್ ಅಂಡ್ ಓಲ್ಡ್, ಈಸ್ ಆಲ್ ದ ಮೀಡ್ ಐ ಮೀಕ್ಲಿ ಕ್ರೇವ್ ಅಂತ ಹಿಂಗ್ ಕೇಳ್ಕೊಳ್ತಾನೆ ನೋಡಿ. ಇದನ್ನ ಎಷ್ಟು ಚೆನ್ನಾಗಿ ರಾಜರತ್ನಂನವರು ಟ್ರಾನ್ಸ್ಲೇಟ್ ಮಾಡ್ತಾರೆ ಇದನ್ನ ಅಂತಂದ್ರೆ, ಒಬ್ಬ ಕವಿ, ಒಬ್ಬ ನಟ, ಒಬ್ಬ ನಾಟಕಕಾರ ಏನನ್ನ ಬಯಸ್ತಾನೆ ಅನ್ನೋದನ್ನ ತಗೋತಾರೆ. ಹೊನ್ನೆ ಬಲ್ ಬಿರುದುಗಳೇ, ಹಾಲ್ಗಲ್ ವಿಗ್ರಹವೇ, ಕವಿ ಬಯಸನ್ ಇಂಥದೇ ಫಲ ಪ್ರತಿಫಲ ಬೇಕು. ಹಿರಿಯರುಂ ಕಿರಿಯರುಂ ಕಿಲ ಕಿಲನೆ ನಕ್ಕೆರಡು, ಕಣ್ಣ ಹನಿ ಇತ್ತರೆ ನಗೆದ ಅದು ಅನಿತೆ ಸಾಕು ಅಂತಾರೆ. ಹಿರಿಯರು ಕಿರಿಯರು ಅಂದ್ರೆ ಯಂಗ್ ಅಂಡ್ ಓಲ್ಡ್ ಅಂತೀವಲ್ಲ, ಅವರು ಕಣ್ಣೀರು ಎರಡು ಹನಿ ಇಟ್ಟರೆ ಸಾಕಂತೆ, ಆ ಕಣ್ಣೀರಿನ ಹನಿ ನಗುವಿನದ್ದಾಗಿರ್ಬೇಕಂತೆ. ಇಲ್ಲಿ ನಗನಾಗ್ತಾ ಬರುವಂತ ಕಣ್ಣೀರಿನ ಹನಿ, ಅದನ್ನ ಸಂಸ್ಕೃತದಲ್ಲೂ ಕೂಡ ಒಂದು ಸೇಯಿಂಗ್ ಇದೆ,
ಇದನ್ನ ಅರಸರ್ ಕೊಡುವ ರನ್ನ ಕಂಕಣವದಿರಲ್ಕೆ ರಸಿಕರ ಆಸ್ವಾದಿಸಿ ಕೊಡುವ ಕಂಕಣವೇ ಕವಿಗೆ ಕಂಕಣ ಅಂತ. ಅರಸರು ಕೈಗೆ ಕೊಡುವಂತ ಕಂಕಣಕ್ಕಿಂತ ಕಣ್ಕಣ ಅಂತಾರೆ. ಆ ಕಣ್ಣಿನಿಂದ ಬರುವಂತಹ ಎರಡು ಹನಿ ಕಣ್ಣೀರ್ ಇದೆಯಲ್ಲ, ಅದರ ಮುಂದಿನ ಯಾವ ಪ್ರಶಸ್ತಿಯೂ ಇಲ್ಲ ಅನ್ನೋದನ್ನ ಕೈಲಾಸಮ್ಮ ಅವ್ರು ಎಷ್ಟು ಅದ್ಭುತವಾಗಿ ಹೇಳಿದಾರೋ ಅಷ್ಟೇ ಅದ್ಭುತವಾಗಿ ಆ ಟ್ರಾನ್ಸ್ಲೇಷನ್ ಅಲ್ಲಿ ರಾಜರತ್ನಂ ಹೇಳ್ತಾರೆ. ಏನನ್ನ ಬಯಸ್ತಾನೆ, ಬಿರುದು ಬೇಕಾ, ಇಲ್ಲ ನನ್ನ ವಿಗ್ರಹ ತಗೊಂಡೋಗ ಅಲ್ಲೆಲ್ಲೋ ಇಡ್ತೀನಿ ಅಂತ ಎಕ್ಸ್ಪೆಕ್ಟ್? ನೋ ನೋ, ಐ ಡೋಂಟ್ ಎಕ್ಸ್ಪೆಕ್ಟ್ ಆಲ್ ಸಚ್ ಥಿಂಗ್ಸ್. ನಾನು ಹೇಳಿದ್ದು, ನಾನು ಓದಿದ್ದು, ಆ ನಾವೇನಂತೀವಿ ಅಂದ್ರೆ ಆ ಪ್ರತಿಫಲ ಇದೆಯಲ್ಲ ಅದು, ಅಂದ್ರೆ ಪ್ರತಿಕ್ರಿಯೆಗಿಂತ ಅವ್ರ ಮೇಲೆ ಏನು ಪರಿಣಾಮ ಬೀರಿದೆ ಅನ್ನೋದಿದೆಯಲ್ಲ. ಪ್ರತಿಕ್ರಿಯೆ ಅಂದ್ರೆ ಆ ತಕ್ಷಣ ನಕ್ಕು ಬಿಡೋದು, ಅದು ಬೇಡ ಅವ್ರಿಗೆ. ನಂತರದಲ್ಲಿ ಅವ್ರು ಎದ್ದು ಹೋದ ಮೇಲೆ ಅವರಲ್ಲಿ ನೆನಪು ಮಾಡ್ಕೊಂಡು ಒಂದೆರಡು ಹನಿ ಕಣ್ಣೀರ್ ಹಾಕ್ಬೇಕಂತೆ ಕೈಲಾಸಂನ. ಇವತ್ತಿಗೂ ನಾವು ಅನ್ಕೋತೀವಿ ಕೈಲಾಸಂ ನಂತರ ಯಾರು, ಹೂ ಈಸ್ ಆಫ್ಟರ್ ಯು ಅನ್ನುವ ಒಂದು ಪ್ರಶ್ನೆ ನಿರುತ್ತರವಾಗಿ ನಿಂತು ಬಿಟ್ರೆ ಅದಕ್ಕಿಂತ ದೊಡ್ಡ ಬಿರುದು ಬೇರೆ ಇಲ್ಲ ಅಂತ ಅನ್ಸತ್ತಲ್ವಾ? ಬಹಳ ಚೆನ್ನಾಗಿ ಹೇಳ್ತೀನಿ, ಬಹಳ ತುಂಬಾ ಚೆನ್ನಾಗಿ ಅನಲೈಸಿಸ್ ಮಾಡ್ತೀನಿ. ಇದು ನೋಡಿ, ಕಣ್ಣ ಹನಿಗಳನ್ನು ಕಣ್ಣ ಕಣ ಅಂತ ಹಿಂಗೆ ಹೇಳಿದ್ರಲ್ಲ, ಅದು ನಗ್ತಾ ನಗ್ತಾನು ಅಳ್ತಾ ಇರ್ಬೇಕು. ಅದಕ್ಕೆ ನಾನು ಕೈಲಾಸಗಳೆಲ್ಲ ಹೇಳುವಾಗ ಆಫ್ಟರ್ ಲಾಸ್ಟರ್ ಅಂತ ಯೋಚನೆ ಮಾಡಿದ್ರೆ ಅದಕ್ಕೆ ಬೇರೆನೆ ತಗೊಳತ್ತೆ. ಜಿ ಪಿ ರಾಜರತ್ನಂ ಸರಿ ಡಿ ವಿ ಜಿ ಬಗ್ಗೆ ಹೇಳ್ತಿದ್ರು ಅವರು, ಅಂದ್ರೆ ಹಾಸ್ಯ ಮತ್ತು ಗಂಭೀರ ಎರಡು ಮುಖಗಳು ಅಂತ ಬಹಳ ಚೆನ್ನಾಗಿ. ಆದ್ರೆ ನಾವು ಇವತ್ತು ಕರ್ನಾಟಕದ ಜನತೆ ಒಂದು ಅನ್ಯಾಯ ಮಾಡಿರೋದೇನು ಅಂದ್ರೆ, ನಾವು ಅವ್ರಿಗೆ ಟಿಟರ್ ಕೊಟ್ಟಿದ್ದೀವಿ, ಸಿಕ್ಕಾಪಟ್ಟೆ ನಕ್ಕಿದೀವಿ, ಆದ್ರೆ ಆ ಟಿಯರ್ ಅನ್ನೋದನ್ನ ಮಾತ್ರ ನಗನ ಕೊಟ್ಟಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡಿಲ್ಲ ಆ ವಿಷಯದಲ್ಲಿ. ಅದನ್ನ ಅರ್ಥ ಮಾಡ್ಕೊಳ್ಳೋರ್ಗು ಕೈಲಾಸ ಜೀವಂತವಾಗಿರ್ತಾರೆ. ಅದಕ್ಕೆ ರಾಜರತ್ನಂ ಹೇಳ್ತಾರೆ, ಇಂತಹುದೇ ಪ್ರತಿಫಲವೂ ಬೇಕು. ಇದು ಹೇಳ್ತಾ ಅಸರ್ಟಿವ್ ಆಗಿ, ಹಿರಿಯರೂ ಕಿರಿಯರೂ ಕಿಲ ಕಿಲನೆ ನಕ್ ಎರಡು ಕಣ್ಣ ಹನಿಗಳ ನಿತ್ತರೆ ಏನಾಗ, ಅದು ಒನಿತೆ ಸಾಕು, ಅಷ್ಟೇ ಸಾಕಪ್ಪ. ಒಂದ್ಸಲ ಅಲ್ವಾ, ಯಾವ್ದೋ ಒಂದ್ ನಾಟಕ ಬಂದಾಗ ಎಲ್ಲೋ ಮೈಸೂರಲ್ಲೋ ಧಾರವಾಡದಲ್ಲೋ ಎಲ್ಲೋ ಆಡಿದಾಗ ಒಂದ್ 5 ರೂಪಾಯಿ ರಾಯಲ್ಟಿ ಬಂದ್ಬಿಡ್ತಾರೆ ಕೈಲಾಸಂಗೆ. ಫಸ್ಟ್ ಟೈಮ್ ಕೈಲಾಸಂ 5 ರೂಪಾಯಿ ಹಿಡ್ಕೊಂಡು ನಿಮ್ ನಾಟಕ ಇಂಥದಕ್ಕೆ ನಾಡಕ್ಕೆ ಪ್ರದರ್ಶನಕ್ಕೆ ಅನುಕೂಲ ಮಾಡ್ಕೊಡ್ತಾರೆ ನಿಮ್ಗೆ 5 ರೂಪಾಯಿ ರಾಯಲ್ಟಿ ಅಂದಾಗ ಕೈಲಾಸಂ ಮಾಸ್ಟರಿಂದ, ಏ ನಾಟಕ ಬರೆದ್ರೆ ದುಡ್ಡು ಬರುತ್ತೆ ಮಗು, ನನಗೆ ಗೊತ್ತೇ ಇರ್ಲಿಲ್ಲ ಅದು ಅಂತ ಅಂದ್ರೆ ಅವ್ರು ಎಕ್ಸ್ಪೆಕ್ಟೇ ಮಾಡ್ತಾ ಇರ್ಲಿಲ್ಲ ನಾಟಕ ಬರಿತಾ ಇದ್ರಿ. ಕಿರಿಯರು ಕಿರಿಯರು ಕೀಳ ಕೀಳನೆ, ಇದನ್ನ ನಾಡಿಗೆಯರ್ ಕೃಷ್ಣರಾಯರು ಬಹಳ ಚೆನ್ನಾಗಿ ಹೇಳ್ತಾರೆ ದುಃಖದಲ್ಲಿ. ಲಾಫ್ ಅಟ್ ಯುವರ್ ಸಾರೋಸ್, ಲಾಫ್ ಅಟ್ ಯುವರ್ ಸಾರೋಸ್, ಲೆಟ್ ದೆಮ್ ಕ್ರೈ ಅಟ್ ಯು ಅಂತ ಸಾರೋಸ್, ಲೆಟ್ ದೆಮ್ ಕ್ರೈ ಅಟ್ ಯು ಅಂತ. ಮುಂದಿನ ಪದ್ಯ ಹೇಳ್ತೀರಾ ಗುಂಡೂರಾಯರೇ? ಮುಂದಿನ ಪದ್ಯ ಇವ್ರಿಗೆ ಹೋಗತ್ತೆ, ಇದು ಇದ್ರದ್ದೇ ಪೂರಕನೆ, ಇದ್ರ ಕಂಟಿನ್ಯೂಯೇಷನ್ ಮುಂದಿನ ಪದ್ಯ ಕೂಡ. ನಗುವಿನ ಉದ್ದೇಶ ಏನು, ನಗು ಆದ್ಮೇಲೆ ಅಲ್ಲಿಗೆ ನಿಲ್ಲತ್ತ, ನಗು ಜನಗಳು ಎದ್ದೋಗ್ಬೋದು ಬಟ್ ನಗು ನಿಲ್ಲತ್ತ, ಎಲ್ಲಿ ಕರ್ಕೊಂಡು ಹೋಗತ್ತೆ. ದ ಮಾರ್ಕ್ ಆಫ್ ಹ್ಯೂಮರ್, ಮಾರ್ಕ್ ಅಂದ್ರೆ ಬಿ ಆರ್ ಕ್ಯೂ ಯು ಇ, ದ ಮಾರ್ಕ್ ಆಫ್ ಹ್ಯೂಮರ್ ಆಫನ್ ವಿಯರ್ಸ್ ಫ್ರಮ್ ಶೋಲ್ಸ್ ಆಫ್ ಸ್ಮೈಲ್ಸ್ ಟು ಸೀಸ್ ಆಫ್ ಟಿಯರ್ಸ್. ಎರಡೇ ಸಾಲಿನಲ್ಲಿ ಎಂತ ಅದ್ಭುತ ಫಿಲಾಸಫಿ ಕೊಟ್ಟಿದ್ದಾರೆ ಅನ್ನೋದನ್ನ ಕನ್ನಡದಲ್ಲಿ ನಮ್ಗೆ ರಾಮನಾಥ್ ಬರ್ತಾರೆ, ಪ್ರೆಸೆಂಟ್ ಮಾಡ್ತಾರೆ. ಕಿರಿಯಾಳದ ನಗೆ ನೀರಿನ ಮೇಲೆ ತಿರುಗುತ್ತ ಬಹು ವೇಳೆ ಕಣ್ಣೀರಿನ ಕಡಲಿನ ಪಾಲು ಹಾಸ್ಯದ ಹರಿಗೋಲು, ಹಾಸ್ಯದ ಹರಿಗೋಲು. ಏನು ಸೊಗಸಾಗಿದೆ ನೋಡಿ, ಇದಕ್ಕೆ ಇದ್ರ ಪ್ರಾಸ ಇರೋದು ಪ್ರಾಸ ಇದೆ, ಅರ್ಥ ಇರೋದು ಅರ್ಥ ಇದೆ. ದೊಡ್ಡದನ್ನ ಚಿಕ್ಕದಾಗಿ ಹೇಳುವಂತಹದ್ದು, ಆ ಚಿಕ್ಕದು ಎಷ್ಟೇ ವರ್ಷಗಳಾದ್ರೂ ಒಂದು ಕಾದಂಬರಿಯಿಂದ ಹಿಡಿದು 10 ಕಾದಂಬರಿಗಳವರೆಗೂ ವಸ್ತು ವಿಷಯ ಆಗುವಂತಹ ಆ ರೀತಿಯಲ್ಲಿ ಇಂಗ್ಲಿಷ್ನಲ್ಲಿ ಕೈಲಾಸ ಮಂಡಿಸಿದ್ರೆ ನಮ್ಮ ಡಿ ಪಿ ರಾಜರತ್ನಂ ಕನ್ನಡದಲ್ಲಿ ಮಂಡಿಸಿದ್ದಾರೆ. ಅವರೇ ಹೇಳ್ತಾರಲ್ವೇ ಮಾತು ಹೇಗಿರ್ಬೇಕು ಅಂತ. ಗುಂಡೂರಾರೆ ನೀವೇ ನನಗೆ ಹೇಳ್ಕೊಟ್ಟಿದ್ದಂಥದ್ದು, ಏಳಾದೇಂದ್ರ ಏಳಾದಿದ್ರೆ ಝಟ್ಪಟ್ ನೇಳ್ ಮುಗಿಸು, ಕುಂಬಾರ್ಗೌಡನ್ ಚಕ್ರಕ್ಕೂನು ಗಾಲ ನುಂಗಿದ್ ಮೀನ್ಗು, ತಿರ್ಕೊಂಡು ತಿರ್ಕೊಂಡು ಹೋಗೋದು ಸಹಜ, ಅದ್ಯಾಕ್ ನನ್ಗೂ ನಿನ್ಗೂ ಅಂತ ಹೇಳಿದ್ದನ್ನ ಅವರ ಬರವಣಿಗೆಯಲ್ಲೂ ಬಹಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಗುಂಡೂರಾಯ ಒಂದು ಇನ್ನೊಂದು ಪದ್ಯ ಇದೆಯಲ್ಲ, ಇನ್ ಗ್ರೀಡ್ ಅಂಡ್ ಜಲಸ್ ಅಂತ ಒಂದು, ಅದನ್ನ ಹೇಳ್ತೀರಾ? ಇದನ್ನ ಬಹಳ ಚೆನ್ನಾಗಿ ಹೇಳೋದು ಇಲ್ಲೊಂದು, ಇದ್ರೊಳಗೆ ಬಹಳ ಇಂಪಾರ್ಟೆಂಟ್ ಒಂದಿದೆ. ಶೋಲ್ಸ್ ಸ್ಮೈಲ್ಸ್ ಅನ್ನೋದನ್ನ ಕಿರಿ ಆಳ ಅನ್ನೋದನ್ನ ಹೇಳಿದ್ರು. ಕಣ್ಣೀರ ಯಾವ್ದು ಶಾಶ್ವತ ನಮ್ ಜೀವನದಲ್ಲಿ, ನಗು ಶಾಶ್ವತ ಅಲ್ಲ, ಅಳುನೇ ಶಾಶ್ವತ ಅನ್ನೋದನ್ನ ತಗೊಂಡು ಹಿಂಗ್ ಹೋಗ್ತಾ ಇದಾರಲ್ಲ, ಇದು ನಮ್ಮ ಗಮನದಲ್ಲಿ ಇಟ್ಕೊಂಡು 2 ದಿವಸದಲ್ಲಿ ಆದಷ್ಟು ನಕ್ಬಿಟ್ಟೋಗೋಣ. ವರವ ಮಿಗೆ ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವ ಮಿಗೆ ನೀ ಬೇಡಿಕೊಳ್ಳೋ ಮಾಡ್ಕೊತಿಮ್ಮ, ಯಾಕಂದ್ರೆ ನಮ್ ಜೀವನ ಆಗಲ್ಲ. ಇದೊಂದಾಯ್ತಾ. ಈಗ ಹುತ್ತದಲ್ಲಿ ಹುತ್ತ ಅಂತ ಒಂದು ಅದ್ಭುತ ನಾಟಕ ಕೈಲಾಸ.
ಅದ್ರೊಳಗೆ ಒಬ್ಬರಿಗೊಬ್ರು ಕಾಂಪಿಟಿಷನ್ ಮೇಲೆ ಮೋಸ ಮೋಸ ಮೋಸಾನಿಕೆ ಮೋಸಂ ಟಕ್ಕಾನಿಕೆ ಟಿಕ್ಕಿ ಅಂತ ಕೈಲಾಸ ಬರೀತಾರೆ. ಹಾಗೆ ಒಬ್ಬರು ಇನ್ನೊಬ್ರಿಗೆ ಮೋಸ ಮಾಡಿ ಎಕ್ಸ್ಪ್ಲೈಟ್ ಮಾಡೋದು, ಆ ದ್ವೇಷ ವಿಷ ಇದನ್ನೆಲ್ಲ ಸೇರಿಸಿ ಆ ನಾಟಕದ ಬಿಗಿನಿಂಗ್ ಅಲ್ಲಿ ಎರಡ್ ಲೈನ್ ಪದ್ಯ ಬರ್ತಿದ್ದಾರೆ ಕೈಲಾಸ. ಎಂತ ಅದ್ಭುತ ಅಂದ್ರೆ, ಇನ್ ಗ್ರೀಡ್ ಅಂಡ್ ಜಲಸಿ ಅಂಡ್ ಇನ್ ಸ್ಪೈಟ್, ಇನ್ ಗ್ರೀಡ್ ಅಂಡ್ ಜಲಸಿ ಅಂಡ್ ಇನ್ ಸ್ಪೈಟ್ ಹ್ಯೂಮನ್ಸ್ ಔಟ್ ಬೈಟ್ ಸರ್ಪೆಂಟ್ಸ್ ಬೈಟ್. ನೋಡಿ ಪವರ್ಫುಲ್. ಇಲ್ಲಿ ಕನ್ನಡದಲ್ಲಿ ಏನ್ ಹೇಳಿದ್ದಾರೆ, ಕನ್ನಡದಲ್ಲಿ ಏನ್ ಹೇಳ್ಬೋದು ರಾಮನಾಥ್ ಅವರೇ? ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಬರುತ್ತೆ, ಪಾತ್ರ ಪಾತ್ರ ವಿವೇಕೋಸ್ತಿ ಧೇನು ಪನ್ನಗ ಯೋರಿವ ತೃಣಾತ್ ಸಂಜಾಯತೆ ಕ್ಷೀರಂ ಕ್ಷೀರಾತ್ ಸಂಜಾಯತೆ ವಿಷಂ ಅಂತ. ಅಂದ್ರೆ ಪಾತ್ರ ಪಾತ್ರ ವಿವೇಕ ಯಾವ್ದು ಯಾವ್ದು ಯಾವ ರೀತಿಯಲ್ಲಿರುತ್ತೆ, ನಮ್ಗೆ ಯಾವ ರೀತಿ ಇರಬೇಕು ಅಂದ್ರೆ ಪ್ರಪಂಚದಲ್ಲಿ ನಡೆಯುವಂತ ಒಂದ್ ರೀತಿಯನ್ನ ಎರಡನೇ ಲೈನ್ ಅಲ್ಲಿ ಕೊಡ್ತಾರೆ. ತೃಣಾತ್ ಸಂಜಾಯತೆ ಕ್ಷೀರಂ, ನಾವು ಹುಲ್ಲನ್ನ ಕೊಡ್ತೀವಿ ಅದರಿಂದ ಹಾಲು ಬರುತ್ತೆ, ಆಮೇಲೆ ಏನಾಗತ್ತೆ ಹಾಲನ್ನು ತಗೊಂಡೋಗಿ ಹಾವು ಕೊಡ್ತೀವಿ, ಕ್ಷೀರಾತ್ ಸಂಜಾಯತೆ ವಿಷಂ ಅಲ್ಲಿ ವಿಷ ಬರುತ್ತೆ. ಆದ್ರೆ ಹಾವನ್ನು ಮೀರಿಸುವಂತ ಜನಗಳು ಹಾವುಡ ಇವಡು ಅಂತ ಹೇಳ್ಕೊಂಡು ಹೇಳ್ಕೊಂಡೇನೆ ಹಾವನ್ನು ಮೀರಿಸುವಂತ ಅವ್ರು ಯಾರು ಯಾವ ರೀತಿ ಇರ್ತಾರೆ ಅಂದ್ರೆ, ಲೋಭದಲ್ಲಿ ಈರ್ಷೆಯಲ್ಲಿ ದ್ವೇಷದಲ್ಲಿ ವರ ಮೀರುವ ಸರ್ಪವ ವಿಷವ ಕಕ್ಕುವಲ್ಲಿ. ಲೋಭದಲ್ಲಿ ಈರ್ಷೆಯಲ್ಲಿ ದ್ವೇಷದಲ್ಲಿ ವರ ಮೀರುವ ಸರ್ಪವ ವಿಷವ ಕಕ್ಕುವಲ್ಲಿ ಕಕ್ಕುವಲ್ಲಿ ಹಾವು ಯಾವ್ದು ವಿಷ, ಹಾವಿನ ದ್ವೇಷ ಬರೀ 12 ವರ್ಷಕ್ಕೆ ಮುಗಿದೋಗತ್ತೆ, ಇನ್ ಯಾವ್ದು ದ್ವೇಷ 100 ವರ್ಷ ಮನುಷ್ಯನ ದ್ವೇಷ ಅಲ್ವಾ? ನಾವು ಪಾಪ ಹಾವಿಗೆ ನಾವು ಬೈತೀವಿ, ಆದ್ರೆ ಇಂತ ದ್ವೇಷ ತಗೊಂಡಿದ್ದಾನೆ ಅಂತ ಹೇಳಿದ್ರು. ಆದ್ರೆ ಆಶ್ಚರ್ಯ ಏನ್ ಗೊತ್ತಾ, ಯಾವಾಗ ಯಾತಕ್ಕೆ ಮನುಷ್ಯ ಹಿಂಗಾಗ್ತಾನೋ ಗೊತ್ತಿಲ್ಲ, ಬಟ್ ಹುಟ್ಟಿರುವಾಗ ಯಾರು ಆತರ ಇರಲ್ವಂತೆ. ಕೈಲಾಸಂ ಅವರು ಸುಳ್ಳು, ಇದು ಕೋಲಿ ಕಿಟ್ಟಿ ನಾಟಕದಲ್ಲಿ ಹೇಳ್ತಾರೆ, ಮನುಷ್ಯ ಆತರ ಇರಲ್ಲ, ಹ್ಯೂಮನ್ಸ್ ಔಟ್ ಬೈಟ್ ಸರ್ಪೆಂಟ್ಸ್ ಬೈಟ್ ಇರಲ್ಲ, ಎಲ್ಲೋ ಒಂದ್ ಕಡೆ ಹಾಕ್ತಾರೆ. ಅಲ್ಲಿ ಏನ್ ಹೇಳ್ತಾರೆ ಕೋಲಿ ಕಿಟ್ಟಿ ನಾಟಕದಲ್ಲಿ, ಎವ್ರಿ ಬಾಯ್ ಇಸ್ ಎ ಬಾರ್ನ್ ಸ್ಕೌಟ್. ಸ್ಕೌಟ್ ಅಂದ್ರೆ ಏನು, ಇನ್ನೊಬ್ಬರ ಸೇವೆಗೋಸ್ಕರ ಬಿ ಪ್ರಿಪೇರ್ಡ್ ಅಂತ ಜನಗಳಿಗೆ ಬರ ಸೇವೆಗೋಸ್ಕರ ಮಾಡ್ತಾ ಇರೋನು. ಎವ್ರಿ ಬಾಯ್ ಇಸ್ ಎ ಬಾರ್ನ್ ಸ್ಕೌಟ್, ಬಟ್ ಇಟ್ ಈಸ್ ಎಲ್ಡರ್ಸ್ ಟಾಸ್ಕ್ ಟು ಬ್ರಿಂಗ್ ದಿಸ್ ಔಟ್ ಔಟ್. ಅದು ಅದಕ್ಕೆ ಕನ್ನಡದಲ್ಲಿ ಏನ್ ಹೇಳ್ಬೋದು ರಾಮನಾಥವ್ರೆ? ಸೇವೆಯ ವಾಂಛೆಯು ಸುಪ್ತವಿದೆ ಬಾಲಕರಲ್ಲಿ, ಬೆಳಕಿಗೆ ಸೆಳೆಯುವ ಕೊನೆಯೋ ಪಾಲಕರಲ್ಲಿ. ಸೊ ಬಾಲಕರಲ್ಲಿ ಯಾವಾಗ್ಲೂ ಸೇವೆ ಮಾಡ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ, ಹುಟ್ಟದಾನೆ ಬರುತ್ತೆ. ಆದ್ರೆ ಅದನ್ನ ಆಚೆ ತರೋ ಕೆಲಸ ಮಾತ್ರ ಪಾಲಕರದು. ಇದನ್ನ ಟ್ರಾನ್ಸ್ಲೇಟ್ ಮಾಡಿದವರು ನಮ್ಮ ರಾಮನಾಥ್ ಅವರು. ಬಹಳ ಚೆನ್ನಾಗಿದೆ, ಒಳ್ಳೊಳ್ಳೆ ಇಂಗ್ಲಿಷ್ ಪದ್ಯಗಳು ಕೈಲಾಸಮ್ಮ ಅವ್ರದ್ದು. ಅದಕ್ಕೆ ಮೀರಿಸುವಂತಹ ಜಿ ಪಿ ರತ್ನಮ್ಮ ಅವರ ಕನ್ನಡ ಟ್ರಾನ್ಸ್ಲೇಷನ್ಸ್, ಕೊನೆಯ ಒಂದು ಪದ್ಯ ನಮ್ಮ ರಾಮನಾಥ್ ಟ್ರಾನ್ಸ್ಲೇಷನ್, ಬಹಳ ಚೆನ್ನಾಗಿ ಎಲ್ಲ ವಿವರಿಸಿದ್ರೆ. ನಾವೆಲ್ಲ ಬಾರ್ನ್ ಸ್ಕೌಟ್ಸ್ ಆಗಿರೋಣ, ಸೇವೆಗೆ ಸದಾ ಸಿದ್ಧವಾಗಿರೋಣ. ಅದ್ರ ಜೊತೆಗೆ ನಾವು ಪಾಲಕರೂ ಹೌದು, ನಾವು ನಮ್ಮ ಮಕ್ಕಳಲ್ಲಿರೋ ಸೇವೆಯ ವಾಂಛೆಯನ್ನು ಹೊರತರೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸೋಣ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ನಮಸ್ಕಾರ.